ನಾಡಿದ್ದು ಬಂದ್ ನಡೆಸೋದೇ ಅನುಮಾನ. ಬಂದ್ಗೆ ಕನ್ನಡಪರ ಸಂಘಟನೆಗಳಲ್ಲಿ ಒಮ್ಮತ ಮೂಡಿಲ್ಲ. ಬಂದ್ ದಿನಾಂಕವನ್ನ ಮುಂದೂಡುವಂತೆ ಬಿಗಿಪಟ್ಟಣೆ ಇಟ್ಕೊಳ್ತಾ ಇದ್ದಾರೆ. 30ಕ್ಕೂ ಹೆಚ್ಚು ಸಂಘಟನೆಗಳಿಂದ ಈಗ ಬಂದ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ನಾಳೆ ಮತ್ತೊಮ್ಮೆ ಸಭೆಯನ್ನ ಸೇರ್ತಾರಂತೆ, ಅಂತಿಮ ನಿರ್ಧಾರವನ್ನ ಮಾಡ್ತಾರಂತೆ. ಅಂತಿಮ ನಿರ್ಧಾರ ಸಭೆ ಸೇರಕ್ಕಲ್ಲ, ಇವರಲ್ಲಿ ಮೂಡದೇ ಇರುವಂತ ಈ ಒಮ್ಮತ ಏನಿದೆಯಲ್ಲ ಅದನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ, ಯಾಕೆ ಏನು ಅಂತ ಚರ್ಚೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ವಿಚಾರದಲ್ಲಿ ಸಭೆ ಸೇರ್ಕೊಳ್ತಾ ಇರೋದು ಅಷ್ಟೇ, ಇನ್ನೇನು ಇಲ್ಲ. ಅಥವಾ ಈ ಬಂಧನ ವಾಪಸ್ ಪಡ್ಕೊಂಡ್ರೆ ಹೇಗೆ ಡಿಫೆಂಡ್ ಮಾಡ್ಕೊಳ್ಬೇಕು ಅನ್ನೋ ವಿಚಾರ. ಸೊ ಬಂದ್ ಯಾಕೆ ಹಿಂಪಡಿತಾ ಇದ್ದಾರೆ, ಯಾಕೆ ಕೆಲವರು ಇದಕ್ಕೆ ಅಪಸ್ವರವನ್ನು ಎತ್ತಿದ್ದಾರೆ, ಯಾಕೆ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ನೋಡೋಣ. ಕರ್ನಾಟಕ ಬಂದ್ಗೆ ನೀಡಿದಂತಹ ಬೆಂಬಲವನ್ನ ವಾಪಸ್ ಪಡಿತಾ ಇದ್ದಾರೆ. ಓಲಾ, ಊಬರ್, ಆಟೋ, ಕನ್ನಡ ಪರ ಸಂಘಟನೆಗಳೆಲ್ಲವೂ ಕೂಡ ಈಗ ಉಲ್ಟಾ ಹೊಡೆದಿದ್ದಾರೆ. ಅವ್ರು ಹೇಳೋದೇನು ಅಂತಂದ್ರೆ, ವ್ಯಾಪಾರದ ದೃಷ್ಟಿಯಿಂದ, ಜನರ ಹಿತದೃಷ್ಟಿಯಿಂದ ಶುಕ್ರವಾರದ ಕರ್ನಾಟಕ ಬಂದ್ಗೆ ನಾವು ವಾಪಸ್ ತಗೊಳ್ತಾ ಇದ್ದೀವಿ ಅಂತಿದ್ದಾರೆ. ಕರ್ನಾಟಕ ಬಂದ್ಗೆ ಈಗ ಅಪಸ್ವರ ಎದ್ದಿದೆ, ಹಲವರು ಹಲವು ರೀತಿಯಾಗಿ ಹೇಳ್ತಾ ಇದ್ದಾರೆ. ಅವತ್ತು ನಮ್ಮ ಬಿಸ್ನೆಸ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಈಗ ಸಂಘಟನೆಗಳಲ್ಲಿ ಒಮ್ಮತ ಮೂಡಿಲ್ಲ. ಇದಕ್ಕೆ ಅನೇಕ ರೀತಿಯಾದಂಥ ಕಾರಣಗಳು ಇರಬಹುದು. ನನ್ನ ಸಹೋದ್ಯೋಗಿ ಮಾರುತಿ ಈಗ ನನ್ನೊಂದಿಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಮಾರುತಿ, ಇವರಿಗೆಲ್ಲ ಈ ಯೋಚನೆಗಳು ಆರ್ಥಿಕವಾಗಿ ಹೊಡೆತ ಬೀಳುತ್ತೆ, ಸಮಸ್ಯೆ ಆಗುತ್ತೆ, ಸಾರ್ವಜನಿಕರ ಹಿತದೃಷ್ಟಿ ಇವೆಲ್ಲ ಅವತ್ತಿನ ಬಂದ್ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಅದರ ಮುಂದಾಳತ್ವವನ್ನು ವಹಿಸಿದವರಿಗೆ ಯೋಚನೆ ಬರಲಿಲ್ವಾ? ಅವತ್ತು ತುಂಬ ಜೋಶಲ್ಲಿದ್ರಂತ. ಖಂಡಿತ ಅರುಣ್, ಆ ಪ್ರಶ್ನೆ ಈಗ ಕಟ್ತಿರುವಂಥದ್ದು. ಯಾಕಂದರೆ ಬಂದ್ಗೆ ಕರೆ ಕೊಟ್ಟ ದಿನ ಸಾಕಷ್ಟು ಸಂಘಟನೆಗಳು ಬಂದ್ಗೆ ಸಾಥ್ನ ಕೊಟ್ಟಿತ್ತು, ಅಂದರೆ ಬಂದ್ಗೆ ಬೆಂಬಲವನ್ನು ಘೋಷಣೆ ಮಾಡಿದರು. ಆದರೆ ಈಗ ಬಂದು ತಡವಾಗಿ ಆಗ್ತಿರೋ ಕಾರಣಕ್ಕೆ, ಯಾಕಂದರೆ ಅವ್ರು ಬಂದ್ಗೆ ಕರೆ ಕೊಟ್ಟು ಆಲ್ಮೋಸ್ಟ್ 2 ವಾರ ನಂತರದಲ್ಲಿ ಬಂದ್ ಆಗ್ತಿರೋದ್ರಿಂದ ಡಿಸೆಂಬರ್ 31 ವರ್ಷದ ಕೊನೆಯ ದಿನ ಏನೋ ಒಂದು ಕಾರಣ ಆಯಿತು. ಅಂದರೆ ಬಂದ್ ದಿನಾಂಕನ ಬದಲಾವಣೆ ಮಾಡಿ ಅನ್ನೋ ಸಾಕಷ್ಟು ಚರ್ಚೆಗಳು ಗೊಂದಲಗಳು ಸೃಷ್ಟಿಯಾಗಿತ್ತು. ಆದರೆ ಯಾವುದಕ್ಕೂ ಏನು ಬಂದ್ಗೆ ಕರೆ ಕೊಟ್ಟಂಥ ಸಂಘಟನೆಯವರು ಬಂದ್ ಡಿಸೆಂಬರ್ 31 ನಡೆದೇ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಬಂದ್ ದಿನಾಂಕನ ಬದಲಾವಣೆ ಮಾಡಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೊಂಡಿದ್ರು. ಬಂದ್ಗೆ ಬೆಂಬಲ ಕೊಟ್ಟಿದ್ದಂಥ ಸಾಕಷ್ಟು ಸಂಘಟನೆಗಳು ಈಗ ಬಂದಿಂದ ಹೊರ ಬರ್ತಿರುವಂಥದ್ದು. ಕಾರಣ ಡಿಸೆಂಬರ್ 31 ವರ್ಷದ ಕೊನೆಯ ದಿನ, ಜೊತೆಗೆ ಬಿಸ್ನೆಸ್ ಆಗುವಂಥ ದಿನ. ಯಾಕಂದರೆ ಸಾಕಷ್ಟು ಜನ ಶಾಪಿಂಗ್ ಮಾಡುವಂಥವ್ರು ಅಥವಾ ಹೊರಗಡೆ ಓಡಾಟ ಮಾಡೋರು, ಹೀಗಾಗಿ ಅವತ್ತು ಬಂದ್ ಮಾಡಿದ್ರೆ ಸಾಕಷ್ಟು ನಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಬಂದ್ಗೆ ನೈತಿಕ ಬೆಂಬಲ ಅಂದರೆ ಅವರವ್ರಿಗೆ ಬಿಟ್ಟಿರುವಂತಹ ಅಂತ ಹೇಳ್ತಿರುವಂಥದ್ದು. ಓಲಾ, ಊಬರ್, ಆಟೋ ಚಾಲಕರ ಸಂಘದವರು ಬಂದ್ಗೆ ಕರೆ ಕೊಟ್ಟ ದಿನ ಬಂದ್ಗೆ ಸಾಥ್ ಕೊಟ್ಟಿದ್ರು. ಅಂದರೆ ಬಂದ್ಗೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ, ಅವತ್ತು ನಮ್ಮ ಆಟೋ ಓಲಾ ಊಬರ್ಗಳನ್ನು ಸಂಚಾರ ನಿಲ್ಲಿಸಿ ನಾವು ಬಂದ್ಗೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಬಂದಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಿದರು. ಆದರೆ ಡಿಸೆಂಬರ್ 31 ಬಂದ್ ಆಗ್ತಿರೋ ಕಾರಣಕ್ಕೆ ಇವತ್ತು ಸಭೆ ಸೇರಿ ನಾವು ಬಂದ್ಗೆ ಬೆಂಬಲ ಕೊಡ್ತಿಲ್ಲ, ಅದು ಚಾಲಕರಿಗೆ ಬಿಟ್ಟಿದ್ದೀವಿ. ಕಾರಣ ಇಷ್ಟೇ, ಅಂದರೆ ಆರ್ಥಿಕ ಸಂಕಷ್ಟದಲ್ಲಿ ನಮ್ಮ ಚಾಲಕರಿದ್ದಾರೆ, ಅವರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾವು ಬಂದ್ಗೆ ಭಾಗಿಯಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಬಂದ್ಗೆ ಕರೆ ಕೊಟ್ಟ ದಿನ ಇದ್ದಂಥ ನಿಲುವು ಕ್ರಮೇಣ ಬದಲಾಗ್ತಾ ಇರುವಂಥದ್ದು. ಅಂದರೆ ಸಾಕಷ್ಟು ಸಂಘಟನೆಗಳು ಬಂದಿಂದ ಹೊರ ಉಳುಕ್ತಿರೋದ್ರಿಂದ ಬಂದು ಎಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋವಂಥ ಪ್ರಶ್ನೆ ಈಗ ಕಾಡ್ತಿರುವಂಥದ್ದು. ಬಹುತೇಕ ಸಂಘಟನೆಗಳು ಹೋಟೆಲ್ ಆಗಿರ್ಬೋದು, ಪಬ್ಬು ಬಾರು ಮಾಲೀಕರಾಗಿರ್ಬೋದು, ಅಥವಾ ಪೆಟ್ರೋಲ್ ಬಂಕ್ ಅಸೋಸಿಯೇಷನ್ ಆಗಿರ್ಬೋದು, ಲಾರಿ ಮಾಲೀಕರ ಅಸೋಸಿಯೇಷನ್ ಆಗಿರ್ಬೋದು, ಇವರ್ಯಾರೂ ಬಂದ್ಗೆ ಬೆಂಬಲವನ್ನು ಕೊಟ್ಟಿಲ್ಲ. ಹೀಗಾಗಿ ಬಂದು ಬಹುತೇಕ ಸಕ್ಸಸ್ ಆಗೋದು ಡೌಟ್ ಅನ್ನೋ ಮಾತುಗಳು ಈಗ ಕೇಳ್ಬರ್ತಿರುವಂಥದ್ದು. ಜೊತೆಗೆ ಬಂದ್ಗೆ ಸಾಥಾಗಿ ನಿಂತಿದ್ದಂತಹ ಕರವೇ ಪ್ರವೀಣ್ ಗೌಡರು ಬಣ್ಣನೂ ಕೂಡ ಬಂದು ದಿನಾಂಕನ ಬದಲಾವಣೆ ಮಾಡಿ ಅಂತ ಒಕ್ಕೂಟಕ್ಕೆ ಪತ್ರ ಬರೆದು ಕೇಳಿದ್ರು. ಇಲ್ಲ, ಬಂದು ದಿನಾಂಕ ಯಾವುದೇ ಕಾರಣಕ್ಕೂ ಬಂದು ದಿನಾಂಕ ಬದಲಾವಣೆ ಮಾಡೋದಿಲ್ಲ, ಬಂದು 31 ನಡೆಯುತ್ತೆ ಅಂತ ಒಕ್ಕೂಟದಿಂದ ಹೇಳ್ತಿರುವಂಥದ್ದು. ಹೀಗಾಗಿ 31 ಡಿಸೆಂಬರ್ 31 ಬೆಳಗ್ಗೆ 6 ರಿಂದ ಸಂಜೆ 6 ಗಂಟೆಗೆ ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಆ ಬಂದು ಬಹುತೇಕ ವಿಫಲ ಆಗುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಿರುವಂಥದ್ದು ಅರುಣ್. ಓಕೆ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಇನ್ನು ಬಂದ್ ಘೋಷಣೆಯನ್ನ ಮಾಡಿದಂತಹ ದಿನ ಪ್ರವೀಣ್ ಶೆಟ್ಟಿ ಅವರು ತುಂಬಾ ಅವೇಶದಲ್ಲಿ ಹೇಳ್ತಾ ಇದ್ರು ಮಾಡಬೇಕು ಅಂತ ಹೇಳಿ. ಆದ್ರೆ ಈಗ ಬಂದನ್ನ ಮುಂದೂಡೋದೇ ಉತ್ತಮ ಅಂತಿದ್ದಾರೆ. ವ್ಯಾಪಾರಿಗಳು, ಚಾಲಕರು ಜನರಿಗೆ ತೊಂದರೆ ನೀಡೋದು ಬೇಡ. ಓಹೋ, ಅವತ್ತಾಗ್ಲಿಲ್ವೇ, ಮತ್ತೊಂದು ದಿನ ನಿಗದಿ ಮಾಡಿ ಅಂತಿದ್ದಾರೆ. ಏನು ಆಟ ಮಾಡ್ತಾ ಇದ್ದೀರಾ ಬಂದ್ ಅನ್ನೋದನ್ನ? ವಾಟಾಳ್ ನಾಗರಾಜ್ಗೆ ಕರವೇ ಪ್ರವೀಣ್ ಶೆಟ್ಟಿ ಅವರು ಮನವಿಯನ್ನ ಮಾಡ್ಕೊಳ್ತಾರೆ. ಮನವಿ ಮಾಡ್ಕೊಳ್ಳೋದೇನಿದೆ, ಬಂದ್ ಬೇಡ ಅಂದ್ರೆ ಬೇಡ, ಮುಗಿದೋಯ್ತು.
ಬಂದ್ ಬಗ್ಗೆ ಈಗ ಅಪಸ್ವರ ಕೇಳಿ ಬರ್ತಾ ಇದೆ. ಪ್ರವೀಣ್ ಶೆಟ್ಟಿ ಬಣ ಆರಂಭದಲ್ಲಿ ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ರು, ಆದ್ರೆ ಈಗ ಬೇಡ ಅನ್ನುವಂತಹ ಬಂದ್ ದಿನಾಂಕವನ್ನ ಮುಂದೂಡಿಕೆ ಮಾಡಬಹುದು ಅನ್ನುವಂತಹ ಒಂದು ಪತ್ರವನ್ನ ವಾಟಾಳ್ ನಾಗರಾಜ್ ಅವರಿಗೆ ಬರೆದಿದ್ದಾರೆ. ಸೊ ನಮ್ಮ ಜೊತೆ ಪ್ರವೀಣ್ ಶೆಟ್ಟಿ ಅವರು ಇದ್ದಾರೆ, ಕರವೇ ರಾಜ್ಯಾಧ್ಯಕ್ಷರು. ಮಾತಾಡ್ಸೋಣ ಅವ್ರನ್ನ. ಸರ್, ಆರಂಭದಲ್ಲಿ ಬಂದ್ಗೆ ಬೆಂಬಲ ಅಂದ್ರೆ, ಆದ್ರೆ ಈಗ ಕೊನೆ ಕ್ಷಣದಲ್ಲಿ ಬದಲಾವಣೆಯನ್ನ ಮಾಡಿದ್ರಿ, ಅಂದ್ರೆ ಆರಂಭದಲ್ಲಿ ತೊಂದರೆ ಆಗುತ್ತೆ ಇದರಿಂದ ಅಂತ ಗೊತ್ತಾಗಿರ್ಲಿಲ್ವಾ ತಮಗೆ? ಯಾವ ರೀತಿ ಸರ್ ಇದು? ಆರಂಭದಿಂದನೂ ಮುಂಚೆಯಿಂದನೂ ವಾಟಾಳ್ ಅವ್ರ ಬಗ್ಗೆ ನಮಗೆ ಭಾರಿ ಹೆಮ್ಮೆ ಇದೆ. ಅವರ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಬಂದೀವಿ. ಅನೇಕ ಸಂದರ್ಭದಲ್ಲಿ ಈ ಬಂದ್ಗಳ ವಿಚಾರದಲ್ಲಿ ಸ್ವಲ್ಪ ಹಿಂದೆನೇ ಇದ್ದೀವಿ, ಆದರೆ ಈ ಸಾರಿನೂ ಸಹ ವಾಟಾಳ್ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದೀವಿ. ಅದಾದ ಮೇಲೆ ಸಾರಾ ಗೋವಿಂದ್ ಅವರು ಸಹ ದಿನಾಂಕ ಬದಲಾವಣೆಗೆ ಒತ್ತಾಯವನ್ನು ಮಾಡಿದರು. ಶುಕ್ರವಾರ 31ನೇ ತಾರೀಕು ಸಿನಿಮಾಗಳು ಬಿಡುಗಡೆ ಆಗೋದ್ರಿಂದ ನಾನು ಒಬ್ಬ ನಿರ್ಮಾಪಕನಾಗಿ ಸಿನಿಮಾದಲ್ಲಿ ಏನಾಗುತ್ತೆ ಏನೋಗುತ್ತೆ ಅನ್ನುವಂಥ ಸಂಪೂರ್ಣ ಅನುಭವ ನನಗಿದೆ. ಆದ್ದರಿಂದ ಇಂಥ ಸಂದರ್ಭದಲ್ಲಿ ಪ್ರೊಡ್ಯೂಸರು ಸಹ ಆತ್ಮಹತ್ಯೆ ಮಾಡ್ಕೊತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ಚಿತ್ರಮಂದಿರ ಮಾಲೀಕರು ಮತ್ತು ಅನೇಕ ಜನ ಹಿರಿಯ ನಟರು ಸಹ ಬಂದನ್ನು ಮುಂದೆ ನೋಡಿ ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. 31st ಆಗಿರೋದ್ರಿಂದ ಈ ರಾಜ್ಯದಲ್ಲಿ ಹೋಟೆಲ್ ಉದ್ಯಮ ಮತ್ತು ಅನೇಕ ಉದ್ಯಮಗಳು, ತರಕಾರಿ, ಹಾಲು, ಹಣ್ಣು, ಅರಿವು ಸಹ ವ್ಯಾಪಾರ ಬೆಳಗ್ಗೆ ಇಲ್ಲ ಅಂದರೆ ಸಾಯಂಕಾಲ ಆಗ್ತಿತ್ತು ಅನ್ನುವಂಥ ಒಂದು ಮನೋಭಾವನೆ ಇತ್ತು. ಅದಾದಮೇಲೆ ಸರ್ಕಾರ 144 ಸೆಕ್ಷನ್ ಹಾಕಿ ರಾತ್ರಿ ಕರ್ಫ್ಯೂನ ಜಾರಿಗೆ ಮಾಡಿದವಾಗ ಹೋಟೆಲ್ನವರಿಗೆ ರಾತ್ರಿ ವ್ಯಾಪಾರ ಮಾಡಲಿಕ್ಕೆ ಸಮಯ ಸಿಗಲ್ಲ, 7 ರಿಂದ 3 ಗಂಟೆ ಸಿಗುವಂಥದ್ದು. ಆದ್ದರಿಂದ ಈ ಬಂದನ್ನು ವಾಟಾಳ್ ಸಾಹೇಬ್ರವರು, ನಾಯಕರು ಮುಂದೆ ಹಾಕಬೇಕನ್ನುವಂಥ ಒತ್ತಾಯವನ್ನು ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಯಾಕಂದರೆ ನಮ್ಮಲ್ಲಿ ಒಗ್ಗಟ್ಟಿದೆ, ಒಮ್ಮತ ಇದೆ, ಭಿನ್ನಾಭಿಪ್ರಾಯ ಇಲ್ಲ. ಆದರೂ ಇದು ಕರ್ನಾಟಕ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳ್ತೀರಾ ಸರ್? ತಾವು ಕೂಡ December 31ರ ಬಂದ್ಗೆ ಪರ ವಿರೋಧಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಅವತ್ತು ಬೆಂಬಲ ಕೊಟ್ಟಿದ್ದಂಥ ಕೆಲವು ಸಂಘಟನೆಗಳೀಗ ದಿನಾಂಕ ಬದಲಾವಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತನಾಡಿಕೆ ನಮ್ಮ ಜೊತೆಗ ಸಾರಾ ಗೋವಿಂದ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ತೆ ಸರ್. ನಮಸ್ತೆ. ಈಗ ಅವತ್ತು ಬೆಂಬಲ ಕೊಟ್ಟಿದ್ದಂಥ ಪ್ರವೀಣ್ ಶೆಟ್ಟಿ ಸರ್ ಕೂಡ 31ರ ಬಂದ್ಗೆ ನಮಗೆ ಬೆಂಬಲ ಇಲ್ಲ, ದಿನಾಂಕ ಬದಲಾವಣೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ಸಮಯ ಸಂದರ್ಭ ಯಾವ ಥರ ಬರುತ್ತೋ ಗೊತ್ತಿಲ್ಲ. ಓಕೆ ಸರಿ, ಪ್ರವೀಣ್ ಕುಮಾರ್ ಶೆಟ್ಟರ ಮೇಲೆ ಯಾರ್ಯಾರು ಒತ್ತಡವನ್ನು ತಂದಿದ್ದಾರೋ ಅಥವಾ ಯಾರ್ಯಾರು ಮನವಿ ಮಾಡ್ಕೊಂಡಿದ್ದಾರೋ ಅವತ್ತು ತೊಂದರೆ ಆಗುತ್ತೆ, ಮತ್ತೊಂದಾಗುತ್ತೆ ಅಂತ ಹೇಳಿ ಅದು ಅವರಿಗೆ ಗೊತ್ತು. ಹಾಗಾಗಿ ಅವ್ರು ಹೇಳಿದ್ದಾರೆ. ನಾನಂತೂ 31ನೇ ತಾರೀಕು ಕರ್ನಾಟಕ ಬಂದ್ಗೆ ನನ್ನ ವಿರೋಧ ಇಲ್ಲ, ಅವತ್ತು ಬಂದು ಆಗಲೇಬೇಕು. ಸರ್, ಅವತ್ತು ಬೆಂಬಲ ಕೊಟ್ಟಿದ್ದಂಥ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಜೊತೆಗೆ ಓಲಾ ಊಬರ್ ಅಸೋಸಿಯೇಷನ್, ಎ ಪಿ ಎಂ ಸಿ ಅಸೋಸಿಯೇಷನ್ ಇವರೆಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ರು. ಆದರೆ ಈಗ ನೈಟ್ ಕರ್ಫ್ಯೂ ಇರೋದ್ರಿಂದ ನಮಗೆ ದಿನಾಂಕ ಬದಲಾವಣೆ ಮಾಡಬೇಕು, ಅವತ್ತು ಮಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳ್ತೀರ, ಅಪಸ್ವರ ಎತ್ತಾ ಇದ್ದಾರೆ. ನೋಡಿ, ನಾನು ಯಾವಾಗಲೇ ಹೇಳ್ತೀನಿ, ನಾವೊಂದು ದಿನಾಂಕ ನಿರ್ಧಾರ ಮಾಡಿದ್ದು. ಈಗ ಕೋವಿಡ್ ಬಂತು, ಕೋವಿಡು ನೈಟ್ ಕರ್ಫ್ಯೂ ಹಾಕಿದ್ದಾರೆ. ಯಾರ್ಯಾರಿಗೆ ಏನೇನು ತೊಂದರೆಗಳಾಗುತ್ತೋ ಅದನ್ನು ನಾವು ಕೂಡ ಯೋಚನೆ ಮಾಡ್ತೀವಿ. ಬೀದಿ ಬದಿ ವ್ಯಾಪಾರಿಗಳು ಅವತ್ತು ಕೊಟ್ಟಿದ್ರು, ಓಲಾ ಉಬರ್ ಕೊಟ್ಟಿದ್ರು, ಆಟೋ ಚಾಲಕರು ಕೊಟ್ಟಿದ್ರು. ಇವತ್ತು ಅವರಿಗೆ ತೊಂದರೆ ಆಗುತ್ತೆ ಅನ್ನೋದಾದರೆ ನಾಳೆ ನಮ್ಮ ನಾಯಕರು ಬರ್ತಾರೆ, ವಾಟಾಳ್ ನಾಗರಾಜ್ರವರು ಹಿರಿಯರು. ಯಾಕೆಂದರೆ ನಮ್ಮ ಹೋರಾಟ ಇನ್ನೂ ಇದೆ ಪಾಪ. ಅಂಥ ಹಿರಿಯರು ಕೊಟ್ಟಂಥ ಹೋರಾಟಕ್ಕೆ ಕರೆಗೆ ನಾವು ಅಗೌರವ ತೋರಿಸ್ಬಾರ್ದು. ಏನೇ ಆದರೂ ಅವ್ರ ಜೊತೆ ಕೂತ್ಕೊಂಡು ಅವ್ರನ್ನ ಬೇಕಾದ್ರೆ ಮನವೊಲಿಸೋದಾಗಲಿ ಮತ್ತೊಂದಾಗಲಿ ಅದನ್ನು ಮಾಡೋಣ. ಬಟ್ ಅವ್ರು ಹೇಳ್ದೇ ಏನು ಮಾಡೋಕ್ಕಾಗುತ್ತೆ? ಯಾರ್ಯಾರು ಬಂದ್ಗೆ ವಿರೋಧ ಮಾಡ್ತಾ ಇದ್ದೀರೋ ನೀವೆಲ್ಲರೂ ಆತ್ಮಾವಲೋಕನ ಮಾಡಿಕೊಡಿ. ತೊಂದರೆ ಆಗುತ್ತೆ ಅನ್ನೋದಾದರೆ ಕೂತು ಚರ್ಚೆ ಮಾಡಿ ದಿನಾಂಕ ಬೇಕಾದ್ರೆ ಮುಂದೂಡಿ ಅಂತ ಹೇಳ್ಬೋದು. ಅದು ಬಿಟ್ಟು ಬಂದೇ ಮಾಡಬೇಡಿ ಅಂತ ಹೇಳಿದ್ರೆ ಅದು ಎಷ್ಟು ಮಟ್ಟಕ್ಕೆ ಸರಿ? ನಾವು ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೆ ಮಾಡ್ತಾ ಇದ್ದೀವಿ. ಸರ್ಕಾರ ಒಂದು ಪಕ್ಷ ಸರ್ಕಾರ ನಮ್ಮನ್ನು ಕರೆದು ಮಾತಾಡಿ ನಮಗೆ ಅದನ್ನು ನಿಷೇಧ ಮಾಡ್ತೀವಿ ಅಂತ ಹೇಳಿಬಿಟ್ರೆ ಅದಕ್ಕೆ ಸಮಯ ಬೇಕಾಗುತ್ತೆ, ನಮಗೂ ಗೊತ್ತು. ಹೇಳಿದ್ರೆ ಮುಖ್ಯಮಂತ್ರಿ ಹೇಳಿದ್ರೆ ನಾವು ನಾಳೆನೆ ತಗೊಳಕ್ಕೆ ತಯಾರಿದ್ದೀವಿ. ಸರ್ಕಾರ ತೀರ್ಮಾನ ತಗೊಂಡ್ರೆ ನಾಳೆನೆ ಬಂದು ವಾಪಸ್ ತಗೊಳ್ತೀರಾ? ಖಂಡಿತ, ಸರ್ಕಾರ ಕರೆದು ನಮ್ಮ ಜೊತೆ ತೀರ್ಮಾನ ಮಾಡಿ ನಿಮ್ಮ ಜೊತೆ ನಾವು ಇದ್ದೀವಿ, ಅದನ್ನು ಮುಂದಿನ ದಿನಗಳಲ್ಲಿ ನಿಷೇಧ ಮಾಡ್ತೀವಿ, ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಅಭ್ಯಂತರ ಇಲ್ಲ. ಇದಿಷ್ಟು ಸಾರಾ ಗೋವಿಂದ್ ಸರ್ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆ ಲೋಕೇಶ್ ಕೊಡೋದಲ್ಲ, ಪಬ್ಲಿಕ್ ಟಿವಿ ಬೆಂಗಳೂರು. ಅವತ್ತೇ ಹೇಳಿದ್ದಾರೆ ಸದನದಲ್ಲಿ ಮುಖ್ಯಮಂತ್ರಿಗಳು, ಈ ವಿಚಾರದಲ್ಲಿ ನಮ್ಮ ನಿರ್ಧಾರ ಅಚಲವಾಗಿದೆ ಅಂತ ಹೇಳಿ ಮತ್ತು ಸುಮ್ಮನೆ ಒಂದು ಬಂದ್ಗೆ ಕರೆ ಕೊಟ್ಬಿಟ್ಟು ಈಗ ಇಲ್ಲ ನಾವು ವಾಪಸ್ ತಗೊಳಕ್ಕೆ ಇದೊಂದು ಕಾರಣ ಬೇಕು ಅನ್ನೋದನ್ನು ಏನು